ಹಾಯ್ ಎಲ್ಲರೂ ಹೇಗಿದ್ದೀರಾ? ನಮ್ಮ ಆಡಿ ಟ್ವಿನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನು ಶಶಿ ಹೆಗಡೆ. ನಾನು ನಿಮ್ಮ ಸಂದೀಪ್ ರಮೇಶ್. ಸೊ ಲಾಸ್ಟ್ ವಿಡಿಯೋದಲ್ಲಿ ಹಬ್ಬ ಇರೋದ್ರಿಂದ ನಮ್ಮ ಬೈಕ್ಗಳು ಹೇಗೆ ಸೌಂಡ್ ಮಾಡುತ್ತೆ ಅಂತ ನಿಮ್ಗೆ ತೋರಿಸೋದಕ್ಕಾಗಲಿಲ್ಲ. ಸೊ ಈ ವಿಡಿಯೋನ ನಿಮಗೋಸ್ಕರ ಸ್ಪೆಷಲಾಗಿ ಮಾಡ್ತಾ ಇದ್ದೀವಿ. ಸೊ ಎಂಡ್ ತನಕ ನೋಡಿ. ಇಷ್ಟ ಆಗಿದ್ರೆ ಲೈಕು, ಕಾಮೆಂಟು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶುರು ಮಾಡೋಣ. ನಮ್ಮ ಫಸ್ಟ್ ಬೈಕು RX100. ಎಲ್ಲರಿಗೂ ಗೊತ್ತಿರೋಂಗೆ ಇದು 8700. ಸೊ ಇದರಲ್ಲಿ ಏನು ಸ್ಪೆಷಾಲಿಟಿ ಅಂದರೆ 86 ಮತ್ತು 87 ಮಾತ್ರ ಜಪಾನ್ ಇಂಪೋರ್ಟ್ ಮಾಡಿದ್ದು ಡೈರೆಕ್ಟು. ಸೊ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರಲಿಲ್ಲ. 87 ನಂತರ ಏನು ಮಾಡಿದ್ರು, ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ 87ಅಲ್ಲಿ ಮತ್ತು 86ಅಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಈ ಲಿವರ್ಸು ಕ್ರೋಮ್ ಬರುತ್ತೆ, ಮತ್ತು ಇದು ಕ್ರೋಮ್ ಬರುತ್ತೆ, ಹಬ್ಸು ಕ್ರೋಮ್ ಬರುತ್ತೆ. ಆಮೇಲೆ ಇದರಲ್ಲಿ Y1 ಸಿಲಿಂಡರ್ಸ್ ಬರುತ್ತೆ. ಸ್ಟಾರ್ಟ್ ಮಾಡೋಣ. ಸ್ಟಾಕ್ ಸೌಂಡಲ್ಲಿದೆ. ಇದು ಸ್ಟಾಕ್ ಮಫ್ಲರ್ಸು. ಇದು ಸ್ಟಾಕ್ ಸೌಂಡಲ್ಲಿದೆ, ಸ್ಟಾಕ್ ಮಫ್ಲರ್. ಇದು ತುಂಬ ಮೈಲ್ಡ್ ಸೌಂಡು 100ದು, ತುಂಬ ಮೈಲ್ಡ್ ಸೌಂಡ್ 100ದು. ಸ್ಟಾಕಲ್ಲಿ ಹೀಗೆ ಬರ್ತಾ ಇದ್ದಿದ್ದು, ಬಟ್ ಅದಕ್ಕೆ ಮಫ್ಲರ್ ಚೇಂಜ್ ಮಾಡಿದ್ರೆ ಸೌಂಡು ಡಿಫರ್ ಆಗುತ್ತೆ. ಹಂಡ್ರೆಡ್ ಹೇಗೆ ಸೌಂಡ್ ಮಾಡುತ್ತೆ ಅಂತ ನೋಡಿದ್ರಿ. ಸೆಕೆಂಡ್ ಒನ್ನು RX135 5 ಸ್ಪೀಡ್ ಒರಿಜಿನಲ್ 1L7 ಸೀರೀಸು. ಸೊ ಮ್ಯಾನುಫ್ಯಾಕ್ಚರ್ಡ್ ಇನ್ 2000. ಸೊ 2000 ಮತ್ತು 2001ಅಲ್ಲಿ ಮಾತ್ರ ಈ ಗಾಡಿಗಳು ಸೇಲ್ ಆಗಿದ್ದು. ಸೊ ಇದರಲ್ಲಿ ಏನು ಡಿಫ್ರೆನ್ಸು ಅಂದರೆ ಇದು 5 ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ, ಕ್ಲಚ್ ಕೇಸ್ ಡಿಫ್ರೆಂಟ್ ಬರುತ್ತೆ, ಆಮೇಲೆ ಪವರ್ ಟು ಗೇರ್ ರೇಷಿಯೋ ಜಾಸ್ತಿ ಇರುತ್ತೆ. ಸೊ ಬನ್ನಿ ಇದ್ರ ಸೌಂಡ್ ನೋಡೋಣ. ಬಟ್ ಇನ್ನೊಂದು ಏನಂದರೆ ಇದರಲ್ಲಿ ಬರ್ತಾ ಇದ್ದಿದ್ದು ವಿತ್ ಕ್ಯಾಟಲಿಟಿಕ್ ಕನ್ವರ್ಟರು. ಸೊ ಪೊಲ್ಯೂಷನ್ ಕಮ್ಮಿ ಮಾಡೋದಕ್ಕೆ. ಬಟ್ ನಾನು ಅದನ್ನು ತೆಗೆಸ್ಬಿಟ್ಟು ಒರಿಜಿನಲ್ ಸ್ಟೀಲ್ ಸೈಲೆನ್ಸರ್ ಹಾಕ್ಸಿದ್ದೀನಿ. ಸೊ ಇದನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ನಮ್ಮ ಮೂರನೇ ಬೈಕು, ಮೋಸ್ಟ್ ಅವೇಟೆಡ್ ಬೈಕ್ ಇದು. ಎಲ್ಲರೂ ಕಾಯ್ತಾ ಇದ್ದೀರಾ ಈ ಬೈಕ್ಗೆ. ಇದ್ರ ಸೌಂಡೇ ಡಿಫ್ರೆಂಟು, ನೆಕ್ಸ್ಟ್ ಲೆವೆಲ್. ಸೊ ಅದು ಯಾವ ಬೈಕು ಅಂತಂದರೆ RXZ. ಸೊ ಇವಾಗ ಅದ್ರ ಸೌಂಡನ್ನು ಕೇಳೋಣ ಬನ್ನಿ. ಒರಿಜಿನಲ್ 5 ಸ್ಪೀಡು 97ಇಂದ 4 ಸ್ಪೀಡ್ ಇತ್ತು. 2001ಇಂದ 5 ಸ್ಪೀಡ್ ಸ್ಟಾರ್ಟ್ ಮಾಡಿದ್ರು. ಸೊ 5 ಸ್ಪೀಡಲ್ಲಿ ಅಗೈನ್ ದ ಸೇಮ್ ಡಿಫ್ರೆನ್ಸ್. ಕ್ಲಚ್ ಕೇಸು, ಇಂಜಿನ್ ಕೇಸಿಂಗು ಡಿಫ್ರೆಂಟ್ ಬರುತ್ತೆ. ಮತ್ತು ಇದು ಒರಿಜಿನಲ್ 4UU 5 ಸ್ಪೀಡು. 4UU ಅಂತಂದ್ರೆ ಎಂಜಿನ್ ಸೀರೀಸ್. ಅದು ಯಾವುದು 4UU ಎಂಜಿನ್ ಸೀರೀಸ್ ಇಂದ ಸ್ಟಾರ್ಟ್ ಆಗುತ್ತೋ RXZ ಒರಿಜಿನಲ್ 5 ಸ್ಪೀಡ್ ಅಂತ. ಫಸ್ಟ್ ಟೈಮ್ ಡಿಸ್ಕ್ ಬಿಟ್ಟಿದ್ದು ಯಮಹಾ ಇಂಡಿಯಾಲಿ. ಸೊ ದಿಸ್ ಇಸ್ ದ ಫಸ್ಟ್ ಸ್ಲೀಕ್ ಬೈಕ್ ಆಫ್ ಯಮಹಾ. ಸೊ ಇದು 14 BHP ಪವರ್ ಹೇಳಬೇಕಂದ್ರೆ 14 BHP 7000 RPM ಅನ್ಸುತ್ತೆ. 14 BHP at 7500 RPM. 7500 ಓಕೆ ಕೂಲ್. ಈಗ ಇದನ್ನು ಸ್ಟಾರ್ಟ್ ಮಾಡೋಣ. ಎಸ್.
ಆಮೇಲೆ ಇದರಲ್ಲಿ 5 ಸ್ಪೀಡ್ ಗೇರ್ ಬಾಕ್ಸ್ ಇರೋದ್ರಿಂದ 5 ಸ್ಪೀಡ್ ಇಲ್ಲಿ ಗ್ರೀನ್ ಕಲರ್ ಲೈನ್ ಕಾಣುತ್ತಲ್ಲ, ಸೊ 5 ಸ್ಪೀಡ್. ಓಕೆ ಓಕೆ ಓಕೆ. ಈಚ್ ಗೇರಲ್ಲಿ ಎಷ್ಟು ಓಡುತ್ತೆ ಅನ್ನೋದ್ರ ಬಗ್ಗೆ ಮ್ಯಾಕ್ಸಿಮಮ್ ಸ್ಪೀಡ್. ಓಕೆ, ವಿಲ್ ಸ್ಟಾರ್ಟ್. ಸೊ ಇದು 4th ಬೈಕು, Yezdi Roadking. ನೀವೆಲ್ಲರೂ ಕಮೆಂಟ್ಸಲ್ಲಿ ಕೇಳಿದ್ರಿ. ಸೊ ಇದಕ್ಕೆ ಸುಮಾರು ಜನ ಫ್ಯಾನ್ಸ್ ಇದ್ದೀರಾ. ಸೊ ತುಂಬ ಇಷ್ಟ ಆಯಿತು. ಆ್ಯಂಡ್ ಒನ್ ಆಫ್ ಮೈ ಫೇವ್ರೆಟ್, ಒಂಥರ ಹಳೆ ಪಂಟ್ರ್ ಅಂತಲೇ ಹೇಳ್ಬೋದು ಇದನ್ನು. ಸೊ ಹಳೆ ಪಂಟ. ಸೊ ಹಳೆ ಪಂಟ. ಸೊ ಬನ್ನಿ ಇದ್ರ ಸ್ಪೆಷಾಲಿಟಿ ಹೇಳ್ತೀನಿ ನಿಮಗೆ. ಒಂದು ಸೆಕೆಂಡ್, ಸುಮ್ಮನೆ ಒಂದು ರೌಂಡಾಗಿ ತೋರಿಸ್ಬಿಡೋಣ. ಎಲ್ಲ ಇಷ್ಟಪಡ್ತಾ ಇದ್ರಲ್ಲ ಈ ಬೈಕ್ನ. ಹೌದು, ಇದಕ್ಕೆ ಮುಂಚೆ ಆಯಿಲ್ ಕಿಂಗ್ ಅಂತ ಬಿಟ್ಟಿದ್ರು. ಸೊ ಅದ್ರದ್ದು ಅಷ್ಟು ಪರ್ಫಾರ್ಮೆನ್ಸ್ ಇರಲಿಲ್ಲ, ಪ್ರಾಬ್ಲಮ್ ಇತ್ತು. ಸೊ ಅದನ್ನು ಸ್ಟಾಪ್ ಮಾಡಿ ರೋಡ್ ಕಿಂಗ್ ಅಂತ ಬಿಟ್ರು. ಆ್ಯಂಡ್ ದಿಸ್ ವಾಸ್ ಅ ಸೂಪರ್ ಹಿಟ್ ಬೈಕ್ ಮ್ಯಾನುಫ್ಯಾಕ್ಚರ್ಡ್ ಇನ್ ನಮ್ಮ ಮೈಸೂರು. ಸೊ ಇದ್ರದ್ದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ನೀವಿಲ್ಲಿ ನೋಡ್ತಿರ್ಬೋದು, ಇದಕ್ಕೆ ಕಿಕ್ಕರ್ ಇಲ್ಲ. ಸೊ ಕಿಕ್ಕರ್ ಹೇಗೆ ಇದಕ್ಕೆ ವರ್ಕ್ ಆಗುತ್ತೆ ಅಂದರೆ, ಆಲ್ ಯು ಹ್ಯಾವ್ ಟು ಡೂ ಇಸ್ ಪ್ರೆಸ್ ದ ಗೇರ್ ಲಿವರ್, ಪುಷ್ ಇಟ್ ಬ್ಯಾಕ್, ಆ್ಯಂಡ್ ದಿಸ್ ಬಿಕಮ್ಸ್ ದಿ ಕಿಕ್ಕರ್. ಸೊ ಹೀಗೆ ಒಂದು 3 ಪಂಪ್ ಹೊಡೆದು ಈಗ ಇದನ್ನ ಎತ್ತು ಮುಂದಕ್ಕೆ ಹಾಕಿದ್ರೆ ದಿಸ್ ಬಿಕಮ್ಸ್ ಯುವರ್ ಗೇರ್. ಸೊ ಕೆಲವರು ಹೀಗಾಗ್ತಾರೆ, ಕೆಲವರು ಹೀಗಾಗ್ತಾರೆ. ಸೊ ಇಟ್ಸ್ ಆಲ್ ಆನ್ ದಿ ಕಂಫರ್ಟ್. ಸೌಂಡ್ ನೋಡಿ ಏನು ಕ್ರಿಸ್ಪ್ ಆಗಿದೆ. ಇದ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಪ್ರತಿ ಒಂದು ಗೇರಲ್ಲೂ ಹಾಫ್ ಕ್ಲಚ್ ಇದೆ, ಸೆಮಿ ಕ್ಲಚ್. ಸೊ ಹೀಗೆ ಗೇರ್ ಹಾಕಿ ಹೀಗೆ ಇಟ್ಕೊಂಡ್ರೆ ಗಾಡಿ ಆಫ್ ಆಗಲ್ಲ, ಹಾಫ್ ಕ್ಲಚಲ್ಲಿರುತ್ತೆ. ಸೊ ನಿಮಗೆ ಕ್ಲಚ್ ಕೇಬಲನ್ನು ಕಟ್ಟಾಯಿತು ಲಾಂಗ್ ಡ್ರೈವಲ್ಲಿ ಅಂದರೆ ನೀವು ಇದೇ ರೀತಿ ಮಾಡಿಕೊಂಡು ಓಡಿಸ್ಕೊಂಡು ಬರ್ಬೋದು. ಸೊ ಇದು 5th ಬೈಕು. ಹೇಳಬೇಕಂದ್ರೆ ದಿ ಬಾಸ್. ಸೊ ಶೋಗನ್ ದಿ ಬಾಸ್. ಸೊ ಇದು ಅವರೇ ದಿ ಬಾಸ್ ಅಂತ ಹೇಳಿ ಬಿಟ್ಟಿದ್ರು. ಇದು ಎಷ್ಟೇ ದಿನ ನಿಂತಿರಲಿ ಗಾಡಿ ಒಂದೇ ಕಿಕ್ಕಿಗೆ ಸ್ಟಾರ್ಟ್ ಆಗಿಬಿಡುತ್ತೆ, ಅಷ್ಟು ಜೆನ್ಯೂನ್ ಗಾಡಿ ಇದು. ಸೊ ಬನ್ನಿ ಸ್ಟಾರ್ಟ್ ಮಾಡಿ ನೋಡೋಣ. ಇದ್ರದ್ದು ಅಷ್ಟೇ ಸೌಂಡ್ ತುಂಬ ಕ್ರಿಸ್ಪ್ ಆಗಿರುತ್ತೆ. ಲಾಸ್ಟ್ ವಿಡಿಯೋನ ನೀವೆಲ್ಲರೂ ತುಂಬ ಇಷ್ಟಪಟ್ಟಿದ್ದೀರಾ. ಒಳ್ಳೆ ಒಳ್ಳೆ ಕಮೆಂಟ್ಸನ್ನು ನಾವು ರಿಸೀವ್ ಮಾಡಿದ್ದೀವಿ, ಮೆಸೇಜ್ ಕೂಡ ಮಾಡ್ತಾ ಇದ್ರು. ನಮ್ಮ ಫ್ರೆಂಡ್ ಸರ್ಕಲ್ ಕೂಡ ತುಂಬ ಜನ ಇಷ್ಟಪಡ್ತಾ ಇದ್ರು ನಮ್ಮ ವಿಡಿಯೋನ. ಆ್ಯಂಡ್ ನಮ್ಮ ರೋಡ್ ಕಿಂಗ್ ಕೂಡ ತುಂಬ ಜನ ರೋಡ್ ಕಿಂಗ್ ಸುಮಾರು ಜನ ಫ್ಯಾನ್ಸ್ ಇದ್ದಾರೆ, ಎಸ್ಪೆಷಲಿ ಮೈಸೂರು ಹುಡುಗರು. ಈ ವಿಡಿಯೋ ಹೇಗಿತ್ತು ಅಂತ ನೀವು ಖಂಡಿತ ತಿಳಿಸೋದನ್ನ ಮರಿಬೇಡಿ. ಲಾಸ್ಟ್ ವಿಡಿಯೋದಲ್ಲಿ ನೀವು ಪ್ರೀತಿ ಕೊಟ್ಟಿದ್ರಲ್ಲ, ಅದೇ ಥರ ಈ ವಿಡಿಯೋಗೂ ಜಾಸ್ತಿ ಪ್ರೀತಿ ಕೊಡಿ. ಇನ್ನೂ ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಹೇಗೆ ಕೊಡ್ಬೇಕಂತ ಹೇಳಪ್ಪ? ಅದೇ ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ ಕೊಡ್ಬೋದು. ಲಾಸ್ಟ್ ವಿಡಿಯೋ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ಸೊ ವಿ ವುಡ್ ಎಕ್ಸ್ಪೆಕ್ಟ್ ದ ಸೇಮ್ ಕೈಂಡ್ ಆಫ್ ರೆಸ್ಪಾನ್ಸ್. ಸೊ ಥ್ಯಾಂಕ್ ಯು ವೆರಿ ಮಚ್. ಸೊ ಹೇಳಕ್ಕಿದ್ಯಾ? ತುಂಬ ಹೇಳಕ್ಕಿದೆ, ಬಟ್ ಈ ವಿಡಿಯೋದಲ್ಲಿ ಹೇಳಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಪರ್ಫೆಕ್ಟ್. ಸ್ಟೇ ಟ್ಯೂನ್. ಥ್ಯಾಂಕ್ ಯು ಸೋ ಮಚ್. ಬಾಯ್.